ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ದೀಪಾ ರಾಣಿ ಶೇಖರ್, ಟ್ರಾನ್ಸ್ಫಾರ್ಮ್ ಲೈಫ್ ಪ್ರೋಗ್ರಾಮ್ಸಿಂದ. ಲವ್, ಲೈಟ್ ಆ್ಯಂಡ್ ಗ್ರ್ಯಾಟಿಟ್ಯೂಡ್. ಕೆಮ್ಮಿನ ಬಗ್ಗೆ ನಾನು ಈಗಾಗಲೇ ನಿಮಗೆ ಸ್ವಿಚ್ ನಂಬರ್ ಕೊಟ್ಟಿದ್ದೀನಿ. ಒಣ ಕೆಮ್ಮಿನ ಬಗ್ಗೆ ಇವತ್ತು ಸ್ವಿಚ್ ನಂಬರ್ ಕೊಡ್ತಾ ಇದ್ದೀನಿ. ಇದನ್ನು ಹಾಗೆ ಬೇಕಾದ್ರೂ ಒಂದು ನಂಬರನ್ನು ಮಾತ್ರ ಬಳಸಿ, ಆದರೆ ಹೋದ ವಿಡಿಯೋದಲ್ಲಿ ಕೊಟ್ಟಂತ ಸ್ವಿಚ್ ನಂಬರ್ ಜೊತೆ ಸೇರಿಸಿ ಬಳಸಿದಾಗ ಇದು ಇನ್ನೂ ಪರಿಣಾಮಕಾರಿ ಅಂತ ಹೇಳ್ಬೋದು. ಸ್ವಿಚ್ ನಂಬರ್ ಹೀಗಿರುತ್ತೆ: 38822170. ಐ ರಿಪೀಟ್, 38822170. ಕೆಂಪು ಬಣ್ಣದಲ್ಲಿ ದೇಹದ ಎಡಗಡೆ ಬರ್ಕೊಳ್ಳಿ. ತುಂಬಾ ಸತಿ ಚಾಂಟ್ ಮಾಡಿ. ಅದರ ಎಷ್ಟು ಸಾರ್ತಿ ಅಂದರೆ ನಿಮಗೆ ಎಷ್ಟು ಕೆಮ್ಮಿದೆಯೋ ಅದರ ಮೇಲೆ ನೀವು ಮಾಡಿ. ಯಾವಾಗ ಮಾಡಬೇಕು ಅಂದರೆ ನಿಮಗೆ ಕೆಮ್ಮಿದ್ದಾಗ ಮಾಡಿ. ಈ ಸಮಸ್ಯೆಯಿಂದ ಹೊರಗೆ ಬನ್ನಿ. ಥ್ಯಾಂಕ್ ಯು ಸೋ ಮಚ್ ಫಾರ್ ಜಾಯ್ನಿಂಗ್ ಮೀ. ನಾನು ನಿಮ್ಮ ದೀಪಾ ರಾಣಿ ಶೇಖರ್, ಟ್ರಾನ್ಸ್ಫಾರ್ಮ್ ಲೈಫ್ ಪ್ರೋಗ್ರಾಮ್ಸಿಂದ. ಲವ್, ಲೈಟ್ ಆ್ಯಂಡ್ ಗ್ರ್ಯಾಟಿಟ್ಯೂಡ್.